ಹಲೋ ಮೈ ಡಿಯರ್ ಸ್ಟೂಡೆಂಟ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ರೆಡ್ ರೆಡ್ ರೋಸ್ ಪೊಯಮ್ ಬೈ ರಾಬರ್ಟ್ ಬರ್ನ್ಸ್ ಈ ಒಂದು ಪೊಯಮ್ನ ಕನ್ನಡದ ಲೈನ್ ಬೈ ಲೈನ್ ಎಕ್ಸ್ಪ್ಲನೇಷನ್ ಹಾಗೂ ಸಮರಿಯನ್ನು ಡಿಸ್ಕಸ್ ಮಾಡೋಣ. ರೆಡ್ ರೆಡ್ ರೋಸ್ ಈ ಒಂದು ಪೊಯಮ್ ರಾಬರ್ಟ್ ಬರ್ನ್ಸ್ ರವರು 1794ರಲ್ಲಿ ಬರೆದಿರ್ತಾರೆ. ಈ ಒಂದು ಪದ್ಯದ ಒಂದು ಮೇನ್ ಥೀಮನ್ನು ನೋಡಿದಾಗ ಇಲ್ಲಿ ರಾಬರ್ಟ್ ಬರ್ನ್ಸ್ ರವರು ಪ್ರೀತಿಯನ್ನು ಆ ಒಂದು ರೆಡ್ ರೋಸ್ಗೆ ಕಂಪೇರ್ ಮಾಡ್ತಾ ಆ ಪ್ರೀತಿ ಅಂತಕ್ಕಂಥದ್ದು ಒಂದು ರೀತಿ ನಾಟ್ ಓನ್ಲಿ ಫಿಸಿಕಲ್, ಇಟ್ ಆಸ್ ಆಲ್ಸೋ ಎಟರ್ನಲ್ ಅಂತಕ್ಕಂಥದ್ದು, ಅಂದರೆ ಒಂದು ಪ್ರೀತಿ ಅಂತಕ್ಕಂಥದ್ದು ದೈವಿಕವಾದದ್ದು ಅಂತ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಈ ಒಂದು ಎ ರೆಡ್ ರೆಡ್ ರೋಸ್ ಈ ಒಂದು ಪದ್ಯವನ್ನು ಬರೆಯೋದಕ್ಕೆ ಸ್ಕಾಟಿಷ್ನಲ್ಲಿರ್ತಕ್ಕಂತಹ ಅವರ ಒಂದು ಸಾಂಪ್ರದಾಯಿಕ ಒಂದು ಜಾನಪದ ಗೀತೆಗಳನ್ನು ಅವರು ಬೇಸ್ ಆಗಿಟ್ಕೊಂಡು ಅವುಗಳಿಂದ ಒಂದು ಇನ್ಸ್ಪೈರ್ ಆಗಿ ಈ ಒಂದು ಎ ರೆಡ್ ರೆಡ್ ರೋಸ್ ಈ ಒಂದು ಸಾಂಗ್ ಅಥವಾ ಪೊಯಮನ್ನು ಬರೆದಿರ್ತಾರೆ. ಈ ಒಂದು ಪದ್ಯದ ಸಾಲುಗಳನ್ನು ಇಲ್ಲಿ ವಿವರಿಸ್ತಾ ಹೋಗ್ತೇನೆ. ನಂತರ ನೀವು ಈ ಸಮರಿಯ PDF ಅನ್ನು ಡೌನ್ಲೋಡ್ ಸಹ ಮಾಡಿಕೊಳ್ಬಹುದು. ಇಲ್ಲಿ ಮೊದಲ ಒಂದು ಸ್ಟ್ಯಾನ್ಸದಲ್ಲಿ ರಾಬರ್ಟ್ ಬರ್ನ್ಸ್ ರವರು ಹೇಳ್ತಾರೆ, ಓ ಮೈ ಲವ್ ಈಸ್ ಲೈಕ್ ಅ ರೆಡ್ ರೆಡ್ ರೋಸ್ that's newly sprung in June. Oh, my love is like the melody that sweetly played in a tune. ನೋಡಿ, ಇಲ್ಲಿ ಮೊದಲ ಒಂದು ಸ್ಟ್ಯಾನ್ಸದಲ್ಲಿ ರಾಬರ್ಟ್ ಬರ್ನ್ಸ್ ರವರು ಹೇಳ್ತಾ ಇರತಕ್ಕಂಥದ್ದು, ಇಲ್ಲಿ ಓ ನನ್ನ ಪ್ರೀತಿ ಕೆಂಪು ಕೆಂಪು ಗುಲಾಬಿಯಂತಿದೆ ಅಂತ, ಅಂದರೆ ನನ್ನ ಲವ್, ನನ್ನ ಪ್ರೀತಿ ಅಂತಕ್ಕಂಥದ್ದು ಒಂದು ಕೆಂಪು ಗುಲಾಬಿಯಂತಿದೆ. ಕವಿ ತನ್ನ ಒಂದು ಪ್ರೇಯಸಿ ಪ್ರೇಮಿ ಜೂನ್ ತಿಂಗಳಲ್ಲಿ ಅರಳಿರ್ತಕ್ಕಂಥ ಒಂದು ತಾಜಾ ಕೆಂಪು ಗುಲಾಬಿಗೆ ಹೋಲಿಸ್ತಾ ಇದ್ದಾರೆ. ಈ ಹೋಲಿಕೆ ಆ ಪ್ರೀತಿಯ ಸೌಂದರ್ಯ ಮತ್ತು ಒಂದು ರೀತಿಯ ತಾಜಾತನವನ್ನು ಹೇಳ್ತಾ ಇದೆ, ಒಂದು ಫ್ರೆಶ್ನೆಸ್ನ ಬಗ್ಗೆ ಈ ಸಾಲಲ್ಲಿ ಹೇಳ್ತಾ ಇದ್ದಾರೆ. ದಟ್ಸ್ ನ್ಯೂಲಿ ಸ್ಪ್ರಂಗ್ ಇನ್ ಜೂನ್, ಆ ಒಂದು ಗುಲಾಬಿ ಹೂವು ಜೂನ್ ತಿಂಗಳಲ್ಲಿ ಹೊಸದಾಗಿ ಹರಳಿದೆ. ಸ್ಪ್ರಂಗ್ ಹರಳಿ ನಿಂತಿದೆ. ಆ ಗುಲಾಬಿಯನ್ನು ಒಂದು ಜೂನ್ ತಿಂಗಳಲ್ಲಿ ಅರಳಿದ ಒಂದು ಹೂವಿಗೆ ತಮ್ಮ ಪ್ರೀತಿಯನ್ನು ಹೇಳ್ತಾ ಇದ್ದಾರೆ. ಅಂದರೆ ಪ್ರೀತಿಯು ಎಷ್ಟು ಹೊಸತನದಾಗಿದೆ, ಎಷ್ಟು ಸುಂದರವಾಗಿದೆ ಅಂತಕ್ಕಂಥದ್ದನ್ನ ತಿಳಿಸ್ತಾ ಇದ್ದಾರೆ. ಓ ಮೈ ಲವ್ ಈಸ್ ಲೈಕ್ ದ ಮೆಲೋಡಿ, ಈ ನನ್ನ ಪ್ರೀತಿಯ ಒಂದು ಸುಂದರವಾದ ಸುಮಧುರವಾದಂತಹ ಸಂಗೀತದಂತಿದೆ. ಮೆಲೋಡಿ ಸಂಗೀತದಂತಿದೆ. ಅಂದರೆ ಕವಿ ತನ್ನ ಪ್ರೇಯಸಿಯ ಗುಣಗಳನ್ನು ಇಲ್ಲಿ ಸಂಗೀತಕ್ಕೆ ಹೋಲಿಸಿ ಹೇಳ್ತಾ ಇದ್ದಾರೆ. ಇದು ಪ್ರೀತಿಯು ಎಷ್ಟು ಒಂದು ಪ್ಲೆಸೆಂಟ್ ಆಗಿದೆ, ಆಹ್ಲಾದಕರವಾಗಿದೆ, ಸುಂದರವಾಗಿದೆ ಅನ್ನೋದನ್ನ ಸೂಚಿಸುತ್ತೆ. ದಟ್ ಸ್ವೀಟ್ಲಿ ಪ್ಲೈಡ್ ಇನ್ ಟ್ಯೂನ್, ಆ ಸುಮಧುರವಾದಂತಹ ಸಂಗೀತವನ್ನು ತುಂಬ ಅಂದವಾಗಿ ನುಡಿಸಲಾಗ್ತಾ ಇದೆ. ಪ್ರೀತಿಯು ಒಂದು ಹಿತವಾದಂತಹದ್ದು, ಮನಸ್ಸಿಗೆ ಒಂದು ಆಹ್ಲಾದಕರ ಒಂದು ಪ್ಲೆಸೆಂಟ್ನೆಸ್ಸನ್ನು, ಮುದವನ್ನು ನೀಡುವಂತಹ ಸಂಗೀತದಂತೆ ಪ್ರೀತಿಯೂ ಸಹ ಅಂತ ಕವಿ ಈ ಒಂದು ಸ್ಟ್ಯಾನ್ಸದಲ್ಲಿ ತಿಳಿಸಿದ್ದಾರೆ. ಇನ್ನು ನೆಕ್ಸ್ಟ್ ಸ್ಟ್ಯಾನ್ಸ ನೋಡೋದಾದರೆ, ಸೋ ಫೇರ್ ಆರ್ಟ್ ಥೌ ಮೈ ಬೋನಿ ಲಾಸ್, so deep in love am I, and I will love thee still my dear, till the seas gang dry. ನೋಡಿ, ಈ ಒಂದು ಸೆಕೆಂಡ್ ಸ್ಟ್ಯಾನ್ಸದಲ್ಲಿ ಹೇಳ್ತಾ ಇದ್ದಾರೆ, ಓ ನನ್ನ ಸುಂದರ ಹುಡುಗಿ, ನೀನು ತುಂಬ ಸುಂದರವಾಗಿದೆಯಾ. ಸೋ ಫೇರ್ ಆರ್ಟ್ ಥೌ ಮೈ ಬೋನಿ ಲಾಸ್ ಅಂತ ಹೇಳ್ತಾ ಇದ್ದಾರೆ. ಕವಿ ತನ್ನ ಪ್ರೇಯಸಿಯ ಅತಿಯಾದ ಸೌಂದರ್ಯವನ್ನು ಹೊಗಳ್ತಾ, ಸೋ ಡೀಪ್ ಇನ್ ಲವ್ ಐ ಆಮ್, ನಾನು ನಿನ್ನನ್ನು ಅಷ್ಟೇ ಆಳವಾಗಿ ಪ್ರೀತಿಸ್ತಾ ಇದ್ದೇನೆ ಅಂತ ಹೇಳ್ತಾರೆ. ಕವಿ ಪ್ರೀತಿಯು ತನ್ನ ಪ್ರೇಯಸಿಯ ಸೌಂದರ್ಯದಷ್ಟೇ ಆಳವಾಗಿದೆ, ಪ್ರಬಲವಾಗಿದೆ, ಸ್ಟ್ರಾಂಗ್ ಆಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆ್ಯಂಡ್ ಐ ವಿಲ್ ಲವ್ ದಿ ಸ್ಟಿಲ್ ಮೈ ಡಿಯರ್, ನಾನು ನಿನ್ನನ್ನು ಇನ್ನೂ ಪ್ರೀತಿಸ್ತಲೇ ಇರ್ತೇನೆ ಪ್ರಿಯತಮೆ ಅಂತ ಹೇಳ್ತಾ ಇದ್ದಾರೆ. ಪ್ರೀತಿ ಅಂತಕ್ಕಂಥದ್ದು ಅದು ತಾತ್ಕಾಲಿಕವಾದದ್ದಲ್ಲ, ಅದು ಶಾಶ್ವತವಾದದ್ದು ಅಂತ ಇಲ್ಲಿ ಈ ಸಾಲಲ್ಲಿ ಅವರು ಹೇಳ್ತಾ ಇದ್ದಾರೆ. ಟಿಲ್ ದ ಸಿ ಗ್ಯಾಂಗ್ ಡ್ರೈ, ಅದು ಎಲ್ಲಿಯವರೆಗೂ ಅವರ ಒಂದು ಪ್ರೀತಿ ಇರುತ್ತೆ ಶಾಶ್ವತವಾಗಿ, ಅಂದರೆ ಎಲ್ಲ ಸಮುದ್ರಗಳು ಒಣಗಿ ಹೋಗುವವರೆಗೂ ನನ್ನ ಪ್ರೀತಿ ಇದೆ ಅಂತ ಹೇಳ್ತಾರೆ. ಕವಿ ಪ್ರೀತಿ ಎಷ್ಟು ಪ್ರಬಲ ಸ್ಟ್ರಾಂಗ್ ಆಗಿದೆ ಅಂದರೆ ಸಮುದ್ರಗಳು ಒಣಗಿದ ನಂತರವೂ ಕೂಡ ಆ ಪ್ರೀತಿ ಕೊನೆಯಾಗೋದಿಲ್ಲ, ಹಾಗೆ ಉಳಿದಿರುತ್ತೆ ಅಂತಕ್ಕಂಥದ್ದನ್ನು ಕವಿ ಈ ಒಂದು ಸ್ಟ್ಯಾನ್ಸದಲ್ಲಿ ಹೇಳ್ತಾರೆ. ನಂತರ ಹೇಳ್ತಾ ಇದ್ದಾರೆ ಇಲ್ಲಿ and the rock melts with the sun, I will love thee still my dear, while the sands o life shall run, and fare thee will my only love.
ನೋಡಿ, ಈ ಒಂದು ಸಾಲುಗಳಲ್ಲಿ ತಾನು ಇನ್ನೂ ಎಲ್ಲಿಯವರೆಗೂ ಆ ಪ್ರೀತಿಯನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ದ ರಾಕ್ಸ್ ಮೆಲ್ಟ್ ವಿತ್ ಸನ್, ಬಂಡೆಗಳ ಸೂರ್ಯನಿಂದ ಕರಗುವವರೆಗೂ. ಬೆಟ್ಟದಲ್ಲಿರ್ತಕ್ಕಂಥದ್ದು ಒಂದು ಬಂಡೆಗಳು ಸೂರ್ಯನಿಂದ ಕರಗುವವರೆಗೂ ಅಂತಂದರೆ ಇದು ಅಸಾಧ್ಯವಾದದ್ದು. ಇದು ಒಂದು ತುಂಬ ಲಾಂಗ್ ಭವಿಷ್ಯದ ಬಗ್ಗೆ ಹೇಳ್ತಾ ಇದ್ದಾರೆ. ಪ್ರೀತಿಯು ಭೂಮಿಯ ವಿನಾಶದ ನಂತರ ಕೂಡ ಉಳಿಯುತ್ತೆ ಅಂತಕ್ಕಂಥದ್ದನ್ನು ಈ ಸಾಲಲ್ಲಿ ಹೇಳ್ತಾ ಇದ್ದಾರೆ. ನಂತರ ಐ ವಿಲ್ ಲವ್ ದಿ ಸ್ಟಿಲ್ ಮೈ ಡಿಯರ್, ನನ್ನ ಪ್ರಿಯತಮೆ ನಾನು ನಿನ್ನನ್ನು ಇನ್ನೂ ಪ್ರೀತಿಸ್ತಲೇ ಇರ್ತೇನೆ. ಅಂದರೆ ಈ ಸಾಲು ತನ್ನ ಪ್ರೀತಿ ಶಾಶ್ವತವನ್ನ ಅಂತ ಹೇಳ್ತಾ ಇದ್ದಾರೆ. ಅದು ಎಲ್ಲಿಯವರೆಗೂ ಅಂದರೆ ವೈಲ್ ದ ಸ್ಯಾಂಡ್ಸ್ ಓ ಲೈಫ್ ಶಲ್ ರನ್, ಜೀವನದ ಒಂದು ಮರಳು ಹರಿದು ಹೋಗುವವರೆಗೂ. ಅಂದರೆ ಇಲ್ಲಿ ಕವಿ ಪ್ರೀತಿಸುವ ವ್ಯಕ್ತಿಯ ಜೀವನ ಕೊನೆಯಾಗುವವರೆಗೂ, ಇಡೀ ಮಾನವ ಕುಲದ ಜೀವನ ಕೊನೆಯಾಗುವವರೆಗೂ ತನ್ನ ಪ್ರೀತಿ ಮುಂದುವರಿಯುತ್ತೆ, ಹಾಗೆ ಉಳಿಯುತ್ತೆ ಅಂತ ರಾಬರ್ಟ್ ಬರ್ನ್ಸ್ ರವರು ಹೇಳ್ತಾ ಇದ್ದಾರೆ. ಆ್ಯಂಡ್ ಫೇರ್ ದ ವಿಲ್ ಮೈ ಓನ್ಲಿ ಲವ್, ಮತ್ತೆ ಶುಭವಾಗಲಿ ನನ್ನ ಏಕೈಕ ಪ್ರೀತಿ ಅಂತ. ಅಂದರೆ ಕವಿ ತನ್ನ ಪ್ರೇಯಸಿಯಿಂದ ತಾತ್ಕಾಲಿಕವಾಗಿ ದೂರ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಕೆ ಮಾತ್ರ ತನ್ನ ಏಕೈಕ ಪ್ರೀತಿ, ತನ್ನ ಒಬ್ಬಳ ಪ್ರೀತಿ, ತನ್ನ ಒಂದೇ ಪ್ರೀತಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ನಂತರ ಆ್ಯಂಡ್ ಫೇರ್ ದಿ ವಿಲ್ ಅವೈಲ್ ಆ್ಯಂಡ್ ಐ ವಿಲ್ ಕಮ್ ಅಗೇನ್ ಮೈ ಲವ್ ದೋ ಇಟ್ ವರ್ 10,000 ಮೈಲ್. ನೋಡಿ, ಇಲ್ಲಿ ಕೊನೆಯ ಸಾಲುಗಳಲ್ಲಿ ಹೇಳ್ತಾ ಇದ್ದಾರೆ ಆ್ಯಂಡ್ ಫೇರ್ ದಿ ವಿಲ್ ಅವೈಲ್, ನಾನು ಸ್ವಲ್ಪ ಕಾಲ ಶುಭವಾಗಿಲ್ಲ ಅಂದರೆ ನಾನು ತಾತ್ಕಾಲಿಕವಾಗಿ ನಾನು ಎಲ್ಲ ಹೊರಗಡೆ ಹೋಗ್ತಾ ಇದ್ದೇನೆ ಅಂತಕ್ಕಂಥದ್ದನ್ನ ಹೇಳ್ತಾ, ಆ್ಯಂಡ್ ಐ ವಿಲ್ ಕಮ್ ಅಗೇನ್ ಮೈ ಲವ್, ನಾನು ಮತ್ತೆ ಬರ್ತೇನೆ ನನ್ನ ಪ್ರೀತಿಯೇ, ತನ್ನ ಪ್ರೇಯಸಿಗೆ ಹೇಳ್ತಾ ಇದ್ದಾರೆ, ನಾನು ಮತ್ತೆ ಹಿಂತಿರುಗಿ ಬರ್ತೇನೆ. ದೋ ಇಟ್ ವರ್ 10,000 ಮೈಲ್, ಅದು 10,000 ಮೈಲಿಗಳಾಗಿದ್ದರೂ ಸಹ ನಾನು ಹಿಂತಿರುಗಿ ಬರ್ತೇನೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಕವಿ ದೂರದ ಪ್ರಯಾಣವನ್ನ ಮತ್ತು ದೀರ್ಘಕಾಲದ ಅವಧಿಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆದರೂ ಸಹ ಆತ ತಾನು ಹಿಂತಿರುಗಿ ಬರ್ತೇನೆ, ಇದು ಅವರ ಒಂದು ಪ್ರೀತಿಯ ಮೇಲಿರ್ತಕ್ಕಂತಹ ಒಂದು ನಂಬಿಕೆ. ಈ ಪ್ರೀತಿ ಎಂದಿಗೂ ಕೊನೆಯಾಗೋದಿಲ್ಲ, ತಾತ್ಕಾಲಿಕವಾಗಿ ನಾನು ದೂರ ಹೋಗ್ತಾ ಇದ್ದೇನೆ, ಮತ್ತೆ ಮರಳಿ ನಾನು ಹಿಂತಿರುಗಿ ಬರ್ತೇನೆ, ಅದು 1000 ಮೈಲಿಗಳ ದೂರ ಇದ್ದರೂ ಸರಿ ಅಂತ ಹೇಳಿ ಕವಿ ತನ್ನ ಪ್ರೇಯಸಿಗೆ ಹೇಳ್ತಾ ಇದ್ದಾರೆ. ಮೈ ಡಿಯರ್ ಸ್ಟೂಡೆಂಟ್ಸ್, ಇದು ರಾಬರ್ಟ್ ಬರ್ನ್ಸ್ ರವರ ಎ ರೆಡ್ ರೋಸ್ ಪೊಯಮ್ನ ಕನ್ನಡದ ಲೈನ್ ಬೈ ಲೈನ್ ಎಕ್ಸ್ಪ್ಲನೇಷನ್. ಹಾಗೆ ಈ ಕನ್ನಡದ ಎಕ್ಸ್ಪ್ಲನೇಷನ್ ಕೇಳಿದ ನಂತರ ಇಂಗ್ಲಿಷ್ ಸಮರಿಯ PDF ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿದೆ, ನೀವು ಆ PDF ಅನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ಲರ್ನ್ ಈಸಿಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ.